ಜ್ಯೋತಿ ವೀಕ್ಷಕರಿಗೆ ನಮಸ್ಕಾರಗಳು. ಸೂಲೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಸುರೇಶ್ ಎಸ್, ಉಪಾಧ್ಯಕ್ಷರಾಗಿ ರೂಪಾ ಎಸ್ ಎಂ ಅವಿರೋಧವಾಗಿ ಆಯ್ಕೆ. ವಾರ್ತೆಗಳ ವಿವರ. ಕೋಲಾರ ತಾಲೂಕು ಸೂಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಸುರೇಶ್ ಎಸ್ ಪ್ರೇಮಶೆಟ್ಟಳ್ಳಿ ಹಾಗೂ ಉಪಾಧ್ಯಕ್ಷರಾಗಿ ನಾಗಲಾಪುರ ಎಸ್ ಆರ್ ರೂಪಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 20 ಸದಸ್ಯರು ಹೊಂದಿರುವ ಪಂಚಾಯಿತಿಯಲ್ಲಿ 19 ಸದಸ್ಯರು ಎಲ್ಲರೂ ಒಮ್ಮತದಿಂದ ಅಧ್ಯಕ್ಷರಾದ ಸುರೇಶ್ ಮತ್ತು ರೂಪಾರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಒಬ್ಬ ಸದಸ್ಯರು ತುರ್ತು ಕೆಲಸ ನಿಮಿತ್ತ ಹಾಜರಾಗಲು ಸಾಧ್ಯವಾಗಿಲ್ಲ. ಚುನಾವಣಾಧಿಕಾರಿಗಳಾದ ಪರಮೇಶ್ ಅವರ ಸಮ್ಮುಖದಲ್ಲಿ ಮತದಾನ ನಡೆಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶಪ್ಪ ತಲಗುಂದ, ಸುಜಾತಮ್ಮ ತಲಗುಂದ, ರವೀನಾಥ ತಲಗುಂದ, ನರಸರಾಜು ಟಿ ಎಸ್ ತಲಗುಂದ, ಆದಿಮೂರ್ತಿ ವಿ ಚಲ್ಲಹಳ್ಳಿ, ಸಿದ್ದಮ್ಮ ಗುರಣ್ಣಹಳ್ಳಿ, ಅಶೋಕ ಸೂಲೂರು, ಜಿ ಗಾಯತ್ರಮ್ಮ ಹೊರಕೆರೆ, ಶ್ಯಾಮ್ಲಾ ಕೆ ಹೊಗರಿಗೊಲ್ಲಹಳ್ಳಿ, ಪದ್ಮಾ ಪೆಂಶೆಟ್ಟಹಳ್ಳಿ, ಚಂದ್ರಿಕಾ ಎಸ್ ಗರುಡನಹಳ್ಳಿ, ಎಸ್ ಲೋಕೇಶ್ ಗರುಡನಹಳ್ಳಿ, ಎನ್ ಕೃಷ್ಣಮೂರ್ತಿ ನುಗ್ಗಲಾಪುರ, ಎಂ ಶಿಲ್ಪಾ ಚುಂಚದೇನಹಳ್ಳಿ, ಮುನಿರಾಜ್ ಚುಂಚದೇನಹಳ್ಳಿ, ನಾರಾಯಣಸ್ವಾಮಿ ಎಂ ಕೆಂದಟ್ಟಿ, ಎಂ ನಾರಾಯಣಸ್ವಾಮಿ ಕೆಂದಟ್ಟಿ, ನಂದಿನಿ ಎಸ್ ಕೆಂದಟ್ಟಿ, ವೀರೇಂದ್ರ ಪಾಟೀಲ್ ನಾಗಲಾಪುರ, ಚಿಕ್ಕವೀರಪ್ಪ ಹಿರಿಯ ಕಾಂಗ್ರೆಸ್ ಮುಖಂಡರು ಸೂಲೂರು ಶ್ರೀನಿವಾಸ್, ಹಿರಿಯ ಮುಖಂಡ ಶಂಕರಪ್ಪ, ಟೈಲರ್ ಮಂಜುನಾಥ್, ಗಾರೆ ಶ್ರೀನಿವಾಸ್, 19 ಮಂದಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ, ಪೊಲೀಸರು, ಊರಿನ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್. ಸ್ವಲ್ಪ ಹಿಂದೆ ಬಂದ್ಬಿಡಿ, ಇನ್ನೂ ಹಿಂದೆ ಬೇಡ, ಇನ್ನೂ ಸ್ವಲ್ಪ ಇವರೆಲ್ಲ ಕವರ್ ಆಗಲ್ಲ, ಇನ್ನೇ ಸ್ವಲ್ಪ ಬರ್ಬೇಕು. ನೀವು ಅಷ್ಟೇ ಪಕ್ಕೋಗ್ರಿ, ಮೆಂಬರ್ ಅವ್ರ ಹಿಂದ್ಗಡೆ ಇರೋದು ಪಕ್ಕೋಗ್ರಿ, ಆಗಿ ಅಧ್ಯಕ್ಷ ಸುರೇಶ್ ಅಂತ ನಿಮ್ಗೆ ಶಾಮಲ ಕೊಡಿರಂತೆ, ಸರ್ ಫೋಟೋ ತಗೊಳ್ಳಿ ಸರ್, ಫೋಟೋ ಅಲ್ಲ ಸರ್ ವಿಡಿಯೋ ಇದು ಚಾನಲ್ಗೆ ಮಾರು ಮಾರು ಹಾಗೆ ನಮ್ಮ ಇವರು ಸ್ನೇಹಿತರು ನಮ್ಮ ನರಸಪ್ಪ ದೇಶವಾಡು ಬೆಳಗಾರ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಮುನಿರಾಜನ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಚುನಾವಣೆ ಪ್ರಕ್ರಿಯೆ ಮತ್ತು ಈಗ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ ಒಂದು ಹಾಗೆ ನಮ್ಮ ಚೋಡದಿನಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ದೊಡ್ಡಸ್ಪುರ ಸತೀಶ್ ಅಣ್ಣ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ. ನಮ್ಮ ಎಕ್ಸ್ ತಾಲೂಕು ಪಂಚಾಯಿತಿ ಸದಸ್ಯರು ರಮೇಶ್ ಅಣ್ಣರು, ಅವ್ರಿಗೂ ಕೂಡ ಗ್ರಾಮ ಪಂಚಾಯಿತಿಗೆ ಚುನಾವಣಾಧಿಕಾರಿಯಾಗಿ 2020-2022 ಎರಡನೇ ಅವಧಿಗೆ ನಾನು ಚುನಾವಣಾಧಿಕಾರಿಯಾಗಿ ಗೊತ್ತುಪಡಿಸಿದ ನಂತರ ಇವತ್ತು ಚುನಾವಣಾ ಪ್ರಕ್ರಿಯೆಗಳನ್ನು ಕೈಗೊಂಡಿದ್ದೀನಿ. ಹಾಗೆಯೇ ನಾವು 10 ಗಂಟೆಗೆ ಚುನಾವಣಾ ಪ್ರಕ್ರಿಯೆಯನ್ನು ಕೈಗೊಂಡು 10-11 ನಾವು ನಾಮಪತ್ರನ ಸ್ವೀಕಾರ ಮಾಡಿಕೊಂಡು ನಂತರ ಅದನ್ನು ಪರಿಶೀಲನೆ ಮಾಡಿ ಹಿಂಪಡೆದನ್ನು ನೋಡಿಕೊಂಡು 12 ಗಂಟೆಗೆ ನಾವು ಒಂದು ಪ್ರಕ್ರಿಯೆಯಲ್ಲಿ ಇವತ್ತಿನ ದಿವಸ ಸೂಲೂರು ಗ್ರಾಮ ಪಂಚಾಯತಿಗೆ ನನಗೆ ಸಂತೋಷ ಆಗುತ್ತೆ ಚುನಾವಣಾಧಿಕಾರಿಯಾಗಿ
ಇವತ್ತಿನ ದಿನ 12 ಗಂಟೆಗೆ ನಾವು ಯಾವುದೇ ನಾಮಪತ್ರಗಳನ್ನು ಹಿಂಪಡೆದ ಕಾರಣ ಇಬ್ಬರೇ ಸಲ್ಲಿಸಿರೋದ್ರಿಂದ ಅಧ್ಯಕ್ಷರಿಗೆ ಒಂದು ನಾಮಪತ್ರ ಮತ್ತು ಉಪಾಧ್ಯಕ್ಷರಿಗೆ ಒಂದು ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಇವತ್ತಿನ ದಿನ ಈ ಸೂಲೂರು ಗ್ರಾಮ ಪಂಚಾಯತಿಗೆ 20-20 ಅವಧಿ 2ನೇ ಅವಧಿಗೆ ಶ್ರೀ ಸುರೇಶ್ ಅಣ್ಣ ಅವ್ರನ್ನ ಈ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರನ್ನಾಗಿ ನಾನು ಘೋಷಣೆ ಮಾಡ್ತಾ, ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ರೂಪಾರವರನ್ನು ಉಪಾಧ್ಯಕ್ಷರಾಗಿ ಈ ದಿವಸ ನಾನು ಘೋಷಣೆ ಮಾಡ್ತಾ ಚುನಾವಣೆ ಪ್ರಕ್ರಿಯೆಗಳನ್ನು ಮುಗಿಸ್ಕೊಟ್ಟಿರುತ್ತೇನೆ. ಹಾಗೂ ಈ ಮುಂದಿನ ಒಂದು ಅವಧಿಗೆ ಇವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಂತ ಅವ್ರು ಘೋಷಣೆ ಮಾಡಿರ್ತಾರೆ. ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ 20 ಜನ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ನಾನು ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಏನು ಅವಿರೋಧ ಆಯ್ಕೆ ಆಗಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಯಾರ್ಯಾರು ಶ್ರಮ ವಹಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ತಲುಪಿಸ್ತಾ ಇದ್ದೀನಿ. ಹಾಗೆ ಇವತ್ತೇನು ಇಲ್ಲಿ ನಮ್ಮ ಎಲ್ಲ ಏನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಗ್ರಾಮದ ನಮ್ಮ ಮುಖಂಡರುಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ಕೂಡ ನನ್ನ ಕಡೆಯಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತೇನು ಸುಲೂರು ಗ್ರಾಮ ಪಂಚಾಯತಿಯನ್ನು ಒಗ್ಗಟ್ಟಾಗಿ ಒಂದೇ ಒಮ್ಮತದಲ್ಲಿ ನಾವು ಒಂದು ತೀರ್ಮಾನ ತಗೊಂಡು ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದೀವಿ, ಇದಕ್ಕೆ ಗೌರವ ತರೋ ರೀತಿ ನಾನು ನಡ್ಕೋತೀನಿ. ನಡ್ಕೊಂಡು ಈ ಗ್ರಾಮ ಪಂಚಾಯತಿಯ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಧಾನ್ಯತೆ ನಾನು ಕೊಡ್ತೀನಿ. ನಾನು ಈಗ ಶಾಸಕರು ಮತ್ತು MLC ಅವರು ಹಾಗೆ ನಮ್ಮ ಸರ್ಕಾರ ಎಲ್ಲ ಇದೆ ಕಾಂಗ್ರೆಸ್ಸಲ್ಲಿ, ಈಗ ನಮ್ಮ ಪುತ್ತೂರು ಮಂಜಣ್ಣ ಅವರು ಶಾಸಕರಿದ್ದಾರೆ, ಅನಿಲ್ ಅಣ್ಣ ಇದ್ದಾರೆ, ನದೀರ್ ಸಾಹೇಬ್ರು ಇದ್ದಾರೆ, ಎಲ್ಲರ ಹತ್ರ ಸಂಪರ್ಕ ಮಾಡಿ ಹೆಚ್ಚಿಗೆ ಇಲ್ಲಿಗೆ ಅನುದಾನ ತಂದು ಈ ಅಭಿವೃದ್ಧಿ ಆಗಲಿಕ್ಕೆ ನನ್ನ ಹೆಚ್ಚಿಗೆ ಒತ್ತು ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮುಖ್ಯವಾಗಿ ನನಗೆ ಯಾರ್ಯಾರು ಸಹಾಯ ಮಾಡಿದಾರೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.